ಬದುಕಿನಲ್ಲಿ ರಂಧ್ರಾನ್ವೇಷಿಗಳಾಗದಿರಿ. ಇದು ಇಂದಿನ ಕಬೀರವಾಣಿಯ ಶೀರ್ಷಿಕೆ. ಮಾಖಿ ಗೈ ಕುವಾಸಕೋ ಫೂಲ್ ವಾಶ್ ನಹಿಲೆ, ಮಧುಮಾಖಿ ಹೈ ಸಾಧುಜನ್ ಪುಷ್ಪಬಾಸ್ ಚಿತ್ತದೆ. ಈ ಜಗತ್ತಿನಲ್ಲಿ ಇತರರ ಸಣ್ಣ ಪುಟ್ಟ ದೋಷಗಳನ್ನು ಎತ್ತಿ ಆಡಿಕೊಳ್ತಾ ವಿಕೃತ ಆನಂದ ಪಡೆಯುವರ ಸಂಖ್ಯೆ ಅಪಾರ. ಅಂಥವರ ರಂಧ್ರಾನ್ವೇಷಣೆಯ ಪ್ರವೃತ್ತಿಯಿಂದಾಗಿ ಸಮಾಜದ ಸ್ವಾಸ್ಥ್ಯ ಹಾಳಾಗ್ತದೆ. ಅನ್ಯರ ಕಡೆಗೆ ಬೆರಳು ತೋರಿಸಿ ಅವಹೇಳನದ ಮಾತುಗಳನ್ನು ಆಡಿದಾಗ ಅದನ್ನು ಅನ್ನಿಸಿಕೊಂಡವರ ವೇದನೆಯಂತೂ ಹೇಳತೀರದು. ವಿಪರ್ಯಾಸ ಅಂದರೆ ಈ ಕುಹಕಿಗಳಿಗೆ ಇತರರ ಸಣ್ಣ ತಪ್ಪುಗಳು ಎದ್ದು ಕಂಡರೆ ತಮ್ಮ ಬೆಟ್ಟದಂಥ ಅವಗುಣಗಳ ಕಡೆಗೆ ಲಕ್ಷ್ಯವೇ ಇರಲಾರದು. ತಮ್ಮ ಎಡೆಯೊಳಗೆ ಕತ್ತೆ ಸತ್ತು ಬಿದ್ದಿದ್ದರೂ ಅನ್ಯರ ಎಲೆಯಲ್ಲಿ ನೊಣ ಹುಡುಕುವ ಪ್ರವೃತ್ತಿ ಟೀಕೆಗೆ ಕಾರಣವಾಗ್ತದೆ. ಹಿಟ್ಟು ಸಾಡಿಸುವ ಜರಡಿಗೆ ಮೈತುಂಬ ರಂಧ್ರಗಳು. ಆದರೆ ಇದೇ ಜರಡಿ ಸೂಜಿಗೆ ಹೇಳ್ತದೆ, ನಿನ್ನ ಮೈ ಮೇಲೆ ಒಂದು ತೂತು ಇದೆ, ಅಸಹ್ಯ, ಅದನ್ನು ಮುಚ್ಚಿಕೋ ಎಂದು. ಅಂದರೆ ತಮ್ಮ 1000 ತಪ್ಪುಗಳನ್ನು ಇಟ್ಟುಕೊಂಡು ಇತರರ ತಪ್ಪುಗಳನ್ನು ಟೀಕಿಸಿ ದೂಷಿಸುವ ವಿಕೃತ ಮನಸ್ಸಿನ ಜನರಿಗೆ ನೀತಿ ನಿಯಮ ಎಂದೂ ಬಾಧಿಸವು. ಇಂಥವರ ಕುರಿತಾಗಿ ಕಬೀರರು ನೊಣಕ್ಕೆ ಅತಿ ಇಷ್ಟ ದುರ್ಗಂಧ, ನೊಣಕ್ಕೆ ಅತಿ ಇಷ್ಟ ದುರ್ಗಂಧ ಹೂವ ಪರಿಮಳ ನೋಡದು ಎಂದು, ನೊಣಕ್ಕೆ ಅತಿ ಇಷ್ಟ ದುರ್ಗಂಧ ಹೂವ ಪರಿಮಳ ನೋಡದು ಎಂದು, ಜೇನ್ನೊಣ ಸಂತ ಜನರಂತೆ ಪರಿಮಳ ಗ್ರಹಿಸೀತು ಎಂದೆಂದು, ಪರಿಮಳ ಗ್ರಹಿಸೀತು ಎಂದೆಂದು ಎಂದು ಕಟುವಾಗಿ ಹೇಳಿದ್ದಾರೆ. ನಿಂದಕರನ್ನು ಸಾದಾ ನೊಣಗಳಿಗೆ ಹೋಲಿಸುವ ಕಬೀರರು ಅವು ಬೇರೆಯವರ ತಪ್ಪುಗಳೆಂಬ ದುರ್ಗಂಧದ ಸುತ್ತ ಸದಾ ಸುತ್ತಾ ಇರ್ತವೆ. ಅವರ ಕಣ್ಣಿಗೆ ಒಳ್ಳೆಯದು ಕಾಣೋದೇ ಇಲ್ಲ. ಆದರೆ ಸಂತರು ಜ್ಞಾನಿಗಳು ಮಾತ್ರ ಜೇನ್ನೊಣದಂತೆ ಗುಣಗ್ರಾಹಿಗಳಾಗಿದ್ದು ಅನ್ಯರ ಸವಿ ಗುಣಗಳನ್ನು ಎತ್ತಿ ಹಿಡಿತಾ ಇತರರ ಜನರಿಗೂ ಅವುಗಳನ್ನು ಹಂಚುತ್ತಾರೆ ಎಂದಿದ್ದಾರೆ. ಜಂಬುದ್ವೀಪ ದಾಟಿ ಸಪ್ತ ಸಾಗರದಾಚೆ ತಿರುಗಿದೆ, ಜಂಬುದ್ವೀಪ ದಾಟಿ ಸಪ್ತ ಸಾಗರದಾಚೆ ತಿರುಗಿದೆ, ಆದರೆ ಪರನಿಂದ್ಯ ಮಾಡದ ಜನ ಎಲ್ಲೂ ಸಿಗಲಿಲ್ಲ ಎಂದು ಕಬೀರರು ಉದ್ಗರಿಸಿದ್ದಾರೆ. ಬೇರೆಯವರನ್ನು ನಿಂದಿಸದೇ ಇರುವುದು ಎಷ್ಟು ಮುಖ್ಯವೋ ಸ್ವತಃ ತಮ್ಮನ್ನು ಹೊಗಳಿಕೊಳ್ಳುವ ಗುಣ ಆತ್ಮರತಿ ಇದ್ದಂತೆ ಅದು ಮತ್ತು ಕೆಟ್ಟದ್ದು. ಬೇರೆಯವರನ್ನು ತುಚ್ಛರು ಎಂದು ದೂರೀಕರಿಸಿ ಆಯುಷ್ಯ ವ್ಯರ್ಥ ಕಳೆಯುವುದಕ್ಕಿಂತ ಪರಮಾರ್ಥ ದಾರಿಯಲ್ಲಿ ಸಾಗಿ ವಿವೇಚನಾ ಬುದ್ಧಿಯನ್ನು ನಮ್ಮದಾಗಿಸಿಕೊಳ್ಳಬೇಕಾಗಿದೆ. ನಿಂದಕರೆಂದರೆ ಪರಿಮಳ ಆಘ್ರಾಣಿಸುವ ಶಕ್ತಿ ಕಳೆದುಕೊಂಡ ಮೂಗು ಇದ್ದಂತೆ ಎಂದಿರುವ ಕಬೀರರು ಅನ್ಯರ ತಪ್ಪುಗಳನ್ನು ಹುಡುಕುವುದರ ಬದಲು ನಿಮ್ಮ ದೋಷದ ರಂಧ್ರಗಳನ್ನು ಮೊದಲು ಮುಚ್ಚಿಕೊಳ್ಳಿ ಎಂದು ಕರೆ ನೀಡಿದ್ದಾರೆ. ಇತರರನ್ನು ಜರಿದು ನಮ್ಮ ಮನಸ್ಸು ಎಂಬ ತಿಳಿಗೊಳವನ್ನು ಕಲಕಿಕೊಳ್ಳುವುದಕ್ಕಿಂತ ಅಂತರಂಗದಲ್ಲಿ ಅಡಗಿರುವ ಸಾಮರ್ಥ್ಯ ಸದ್ಗುಣಗಳ ಮೇಲೆ ಬೆಳಕು ಚೆಲ್ಲುವುದು ಅಗತ್ಯ. ಇದರ ಜೊತೆಗೆ ಇತರರ ತಪ್ಪುಗಳನ್ನು ಔದಾರ್ಯದಿಂದ ಕ್ಷಮಿಸಿದರೆ ಜೀವನ ಶಾಂತಿ ಸಮಾಧಾನಗಳ ಸುಂದರ ತೋಟವಾದೀತು. ಜರೆಯುವರು ಜನರೆಂದು ನೀ ಅಂಜದಿರು, ಜರೆಯುವರು ಜನರೆಂದು ನೀ ಅಂಜದಿರು, ಅರಸುತ್ತಿರು ಒಳಿತ ನಿಂದೆಯ ಆಂತರ್ಯದಿ. ಜರೆಯುವರು ಜನರೆಂದು ನೀ ಅಂಜದಿರು, ಅರಸುತ್ತಿರು ಒಳಿತ ನಿಂದೆಯ ಆಂತರ್ಯದಿ. ತೋರು ಔದಾರ್ಯದ ಅನ್ಯರ ತಪ್ಪುಗಳಲ್ಲಿ, ತೋರು ಔದಾರ್ಯವ ಅನ್ಯರ ತಪ್ಪುಗಳಲ್ಲಿ, ಹಿರಿಮೆಯಿದೆ ಕ್ಷಮೆಯಲ್ಲಿ ಶ್ರೀ ವೆಂಕಟ, ಹಿರಿಮೆಯಿದೆ ಕ್ಷಮೆಯಲ್ಲಿ ಶ್ರೀ ವೆಂಕಟ. ನಮಸ್ಕಾರ.